ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗಣ್ಣವರ್. ಹೇ ಸೀತಾರಾಮ್ ವಾಹಿನಿಯ ವಾಲ್ಮೀಕಿ ರಾಮಾಯಣ ಅಂದು ಇಂದು ಚಿಂತನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ತಮಗೆ ಹಿಂದಿನ ಸಂಚಿಕೆ ಅಂದರೆ ಸಂಚಿಕೆ 177 ಅಯೋಧ್ಯಾ ನಗರದಲ್ಲಿ ಗುರು ಹಿರಿಯರು, ರಾಜಪುರೋಹಿತರು, ರಾಜಗುರು ಎಲ್ಲರೂ ಸಭೆ ಸೇರಿಕೊಂಡು ಒಬ್ಬ ರಾಜನನ್ನು ಅಂದರೆ ಉಸ್ತುವಾರಿ ರಾಜನನ್ನು ನಿಯುಕ್ತ ಮಾಡುವುದಕ್ಕಾಗಿ ಸಭೆ ಸೇರಿರ್ತಾರೆ. ಆ ಸಭೆಯಲ್ಲಿ ಒಂದು ವೇಳೆ ರಾಜ ಇರಲಿಲ್ಲ ಅಂದರೆ ಏನೇನು ಅರಾಜಕತೆ ಆಗ್ತಿದೆ, ಏನೇನು ಸಮಸ್ಯೆಗಳು ಹುಟ್ಟುತ್ತಾವೆ ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡ್ತಾರೆ. ಕೊನೆಗೆ ವಶಿಷ್ಠರನ್ನೇ ನಿಯುಕ್ತರನ್ನಾಗಿ ಮಾಡ್ತಾರೆ. ಅಂದರೆ ಬರುವವರೆಗೆ ಅವರು ಉಸ್ತುವಾರಿ ರಾಜರನ್ನಾಗಿ ನಿಯುಕ್ತ ಮಾಡ್ತಾರೆ. ಮುಂದೆ ಅವರೇನು ಮಾಡ್ತಾರೆ ಅಂದರೆ ಅಲ್ಲಿ ಇದ್ದಂತಹ ರಾಜದೂತರಿಗೆ ಕರೆದು ನೀವು ತಕ್ಷಣ ವೇಗದ ಕುದುರೆ ರಥಗಳನ್ನು ತಗೊಂಡು ಹೋಗಿ ಕೈಕೇಯಿ ರಾಜ್ಯಕ್ಕೆ ಹೋಗಬೇಕು, ಅಲ್ಲಿ ಭರತ ಮತ್ತು ಶತ್ರುಘ್ನರನ್ನು ತಕ್ಷಣ ಅಯೋಧ್ಯೆಗೆ ಕರೆದುಕೊಂಡು ಬರಬೇಕು. ಆದರೆ ಒಂದು ವಿಷಯ ಹೇಳಿರ್ತಾರೆ ಅವರು, ಅಲ್ಲಿ ಅವರನ್ನು ಕರೆಯಕ್ಕೆ ಹೋದಾಗ ಅವರು ಮುಂದೆ ರಾಮ ವನವಾಸಕ್ಕೆ ಹೋದ ಸುದ್ದಿಯಾಗಲಿ, ದಶರಥ ಮೈತವಾದ ಮರಣ ಹೊಂದಿದ ಸುದ್ದಿಯಾಗಲಿ, ಮತ್ತು ಅಯೋಧ್ಯೆಯಲ್ಲಿ ಏನಿದು ಆಪತ್ತುಗಳು ಬಂದವ ಈ ಸುದ್ದಿಯಾಗಲಿ ಹೇಳಬಾರ್ದು ಅಂತ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟು ಹೇಳ್ತಾನೆ. ಮುಂದುವರೆದು ಮತ್ತೇನು ಹೇಳ್ತಾರಂದ್ರೆ, ಭರತ ಮತ್ತು ರಾಜನಿಗೆ ರೇಷ್ಮೆ ಉಡುಪುಗಳನ್ನು ಒಯ್ಯಿರಿ, ಬೇಗ ಹೊರಡಿರಿ ರಾಜಗೃಹ ನಗರಕ್ಕೆ. ಇನ್ನೊಂದಲ್ಲಿ ಏನು ಎಚ್ಚರಿಕೆಯನ್ನು ಕೊಡ್ತಾನಂದ್ರೆ, ಸುದ್ದಿ ಹೇಳಬೇಡ್ರಿ, ನೀವು ಯಾಕೆ ಬಂದ್ರೆ ಅನ್ನೋದು ಅವರು ಸಂಶಯನೂ ಪಟ್ಟಿರಬಾರ್ದು. ಅದಕ್ಕೆ ಅವ್ರಿಗೆ ಏನು ಮಾಡ್ರಂದ್ರೆ, ಹೋಗು ಕಾಲಕ್ಕೆ ರೇಷ್ಮೆ ಉಡುಪುಗಳನ್ನು ಉಡುಗೊರೆಗಳನ್ನು ಒಯ್ಯಿರಿ ಅಂತ ಹೇಳ್ತಾರೆ. ನೋಡ್ರಿ, ಸತ್ತ ಸುದ್ದಿ ಹೇಳೋಕೆ ಹೋಗಬೇಕಾಗಿದೆ, ಬಟ್ ಆ ಸುದ್ದಿ ಅಲ್ಲಿ ಮುಟ್ಟಬಾರ್ದು ಅವ್ರಿಗೆ ಅಂತ ಇವರೇನು ಮಾಡ್ತಾರಂದರೆ, ಏನೋ ಸಹಜವಾಗಿ ಯಾವುದೋ ಫಂಕ್ಷನ್ ಬೇರೆ ಇರಬೇಕು, ಕರೆಯಕ್ಕೆ ಹೊಂಟಿದಾರೆ ಅನ್ನೋ ಹಂಗೆ ಇದು ಕಲ್ಪನೆ ಅವ್ರಿಗೆ ಬಂದಿರಬೇಕು ಇಲ್ಲಿ ಕೈಕೈ ರಾಜ್ಯದಲ್ಲಿ. ಹಾಗೆ ಅದಕ್ಕೆ ಅವ್ರಿಗೆ ಇದು ಅಂದರೆ ಇವರು ಒಳ್ಳೆ ಕೆಲಸಕ್ಕನ ಕರೆಯಕ್ಕೆ ಬಂದಾರ ಅನ್ನೋ ಹಂಗೆ ಅವರು ಮನವರಿಕೆ ಆಗೋ ಸಲುವಾಗಿ ಅಲ್ಲಿ ವಶಿಷ್ಠ ಮುನಿ ಹೇಳ್ತಾರೆ ರಾಜದೂತರಿಗೆ, ನೀವು ಹೋಗುವಾಗ ಏನು ಮಾಡಿರ್ಬೇಕು ಅಂದರೆ, ಭರತನಿಗೆ ಮತ್ತು ಕೈಕೇಯಿ ರಾಜನಿಗೆ ನೀವು ರೇಷ್ಮೆ ಉಡುಪುಗಳನ್ನು ಉಡುಗೊರೆಗಳನ್ನು ತೊಗೊಂಡು ಹೋಗ್ರಿ ಅಂತ ಹೇಳ್ತಾರೆ. ಮತ್ತು ರಾಜಗೃಹ ಅಂದರೆ ಏನದು, ಕೈಕೇಯಿ ರಾಜ್ಯದ ರಾಜಧಾನಿ ರಾಜಗೃಹ. ಅದನ್ನು ಹೇಳಿ ನಿಮಗೆ ಕೈಕೇಯಿ ನಗರ ಎಲ್ಲಿತ್ತಪ್ಪ ಅಂದರೆ, ಈಗಿನ ಪಾಕಿಸ್ತಾನದ ರಾವಲ್ಪಿಂಡಿ ಮತ್ತು ಲಾಹೋರ್. ಅಲ್ಲಿ ಒಂದು ಭೌಗೋಳಿಕ ಒಂದು ವಿವರಣೆಯನ್ನು ವಾಲ್ಮೀಕಿಯವರು ಬರೆದಾರೆ, ಅದನ್ನು ಆಧಾರವಾಗಿ ಇಟ್ಕೊಂಡು ನೋಡಿದಾಗ ಆ ಪ್ರದೇಶದಲ್ಲಿ ಅದು ಇತ್ತು ಅನ್ನೋದು ಸ್ಪಷ್ಟ ಆಗ್ತಿದೆ. ಮುಂದೆ ಅದರದ ರಾಜಧಾನಿ ರಾಜಗೃಹ. ಮುಂದುವರೆದು ಹೇಳ್ತಾರೆ, ತಮಗೆ ಬೇಕಾದ ಆಹಾರ ಅಗತ್ಯಗಳನ್ನು ತೆಗೆದುಕೊಂಡು ತಮ್ಮ ನೆಚ್ಚಿನ ವೇಗದ ಕುದುರೆಗಳನ್ನು ಏರಿ ವಶಿಷ್ಠರ ಅಪ್ಪಣೆಯಂತೆ ನಡೆದರು. ಮುಂದೆ ರಾಜದೂತರ ಕರೆಯಾಗಿನ ಹೊಂಟಿರಲ್ಲ, ಅವರು ಅಲ್ಲಿ ಅಯ್ಯೋ ಇದನ್ನು ಹೋಗಿ ಮುಟ್ಟ ರಾಜ ಇದು ಕೈಕೇಯಿ ರಾಜ್ಯ ಮುಟ್ಟೋ ತನಕ ನಡು ವಸ್ತಿ ಬಿದ್ದುಕೊಂಡು ಮತ್ತು ಊಟ ಅದು ಬೇಕಾಗ್ತಿದೆ, ತಮಗೇನು ಊಟ ಬೇಕಾಗಿತ್ತಲ್ಲ, ಆಹಾರ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಳ್ತಾರೆ. ಇನ್ಯಾವುದೇ ಅಗತ್ಯ ವಸ್ತುಗಳು ಇದ್ದು ಅಂದರೆ ಅವನ್ನೆಲ್ಲ ತೊಗೊಂಡು ಅಗದಿ ಉತ್ತಮ ತಳಿ ಕುದುರೆಗಳನ್ನು ಮತ್ತು ಸುಸಜ್ಜಿತವಾದಂಥ ರಥವನ್ನು ಏರಿ ಅವರು ಆ ವಶಿಷ್ಠರ ಅಪ್ಪಣೆಯಂತೆ ರಾಜದೂತರು ಕೈಕೇಯಿ ರಾಜದತ್ತ ಪಯಣ ಬೆಳೆಸ್ತಾರೆ. ರಾಜದೂತರು ದಾರಿಯಲ್ಲಿ ಅಯೋಧ್ಯ ದಾಟಿದ ನಂತರ ಅವರು ಯಾವ ಮಾರ್ಗವಾಗಿ ಹೋದರು ಅನ್ನೋದನ್ನು ವಾಲ್ಮೀಕಿಯವರು ಬಹಳ ಸವಿಸ್ತಾರವಾಗಿ ಹೇಳ್ಯಾರ. ಇವೇ ಇವಕ್ಕೆ ನಾವೇನಂತೀವೋ ಭೌಗೋಳಿಕ ಅಲ್ಲಿ ಪ್ರದೇಶಗಳಂತ ಬರ್ತಾವೆ, ನದಿ ಭೌಗೋಳಿಕ ಪ್ರದೇಶಗಳು, ಅಲ್ಲಿ ಲ್ಯಾಂಡ್ಸ್ಕೇಪ್ ಬರ್ತಿದೆ. ಲ್ಯಾಂಡ್ಸ್ಕೇಪು ನದಿಗಳದು ಬದಲಾಗೋದು ಪದೇ ಪದೇ ಬದಲಾಗೋದು ಬಹಳ ಕಡಿಮೆ, ಭೂಕಂಪ ಕೆಲವೊಂದು ಇದ್ರ ಮೂಮೆಂಟ್ದಿಂದಾಗಿ ಹೆಚ್ಚು ಕಡಿಮೆ ಆಗ್ತಿರ್ತಾವೆ, ಬಟ್ ಅವು ಅಷ್ಟು ಕಡಿಮೆ ಅವಧಿದಾಗ ಆಗೋದಿಲ್ಲ. ಅವಕ್ಕೇನು 10,000 20,000 ಲಕ್ಷ ವರ್ಷ ಗಂಟಲೂ ಬೇಕಾಗ್ತಿರ್ತದೆ. ಅದಕ್ಕೆ ಇಲ್ಲಿ ವಾಲ್ಮೀಕಿಯವರು ಅವರು ಹೋಗುವುದಾರಿ ಯಾವ ಮಾರ್ಗವಾಗಿ ಅವರು ಕೈಕೇಯಿ ರಾಜ್ಯಕ್ಕೆ ಹೋದರು ಅನ್ನೋದನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ರಾಜದೂತರು ದಾರಿಯಲ್ಲಿ ಅಪರತಲ ಪರ್ವತ, ಮೊದಲದ್ದು ಅಪರತಲ ಪರ್ವತ ಮತ್ತು ಉತ್ತರದ ಪ್ರಲಂಬ ಪರ್ವತದ ಮಧ್ಯೆ ಹರಿಯುವ ಮಿಲಿ ನದಿ ತಲುಪಿದರು. ಎರಡು ಪರ್ವತಗಳು, ಪರ್ವತಗಳ ಮಧ್ಯದಲ್ಲಿ ಹರಿಯುವಂಥ ಮಿಲಿ ನದಿ, ಆ ನದಿಯನ್ನು ಮೊದಲು ತಲುಪ್ತಾರೆ. ಅಂದರೆ ಇವರು ಹೆಚ್ಚು ಕಡಿಮೆ ಅಯೋಧ್ಯದಿಂದ
ಮೇಲ್ಗಡೆ ಹೋಗ್ತಾ ಅಂದ್ರೆ ಈ ಹಿಮಾಲಯದ ಏನು ಅಡಿಪಾಯ ಬರ್ತಿದೆಯಲ್ಲ, ಏನು ಸ್ಟಾರ್ಟ್ ಆಗ್ತದ ಏರಿಯಾ ಅಲ್ಲಿ ಅಂದರೆ ಅಲ್ಲಿಂದ ಹೆಚ್ಚು ಕಡಿಮೆ ಒಂದು 30-40 ಕಿಲೋಮೀಟರ್ ಆಗ್ತಿದೆ ಅಯೋಧ್ಯೆಯಿಂದ. ಅಲ್ಲೇ ಆ ಒಂದು ದಾರಿ ಹಿಡ್ಕೊಂಡು ಹೋಗುತ್ತಾರೆ ಅಂಥೇಳಿ ಇಲ್ಲಿ ಸ್ಪಷ್ಟ ಆಗ್ತಿದೆ. ಮುಂದೆ ದಾಟಿ ಆಯಿತಾ, ಹಸ್ತಿನಾಪುರ ಹತ್ತಿರ ಗಂಗಾ ನದಿ ದಾಟಿ ಮುಂದೆ ಒಂದು ಮಿಲಿ ನದಿ ದಾಟಿದ ನಂತರ ಅವರಿಗೆ ಹಸ್ತಿನಾಪುರ ನಗರ ನೋಡಿ, ಹಸ್ತಿನಾಪುರದ ಹೆಸರು ಇಲ್ಲಿ ರಾಮಾಯಣದಲ್ಲಿನೂ ಇದೆ, ಮಹಾಭಾರತದಲ್ಲಿನೂ ಬರ್ತಿದೆ. ಇಲ್ಲಿ ಹಸ್ತಿನಾಪುರ ಅನ್ನೋದು ಎಲ್ಲಿತ್ತಂದ್ರೆ ಗಂಗಾ ನದಿ ದಡದ ಮ್ಯಾಗಿತ್ತಿದು. ಅದಕ್ಕೆ ಅವ್ರೇನು ಮಾಡಿದ್ರಂದ್ರೆ ಅದನ್ನು ಮೊದಲೇದೊಂದು ಮಿಲಿ ನದಿ ಅಂತ ಆಡ್ತಾರೆ, ಪರ್ವತಗಳಂತ ಆಡ್ತಾರೆ, ಮುಂದೆ ಹೋದಾಗ ಗಂಗಾ ನದಿ, ಗಂಗಾ ನದಿಯನ್ನು ಎಲ್ಲಿ ದಾಟ್ತಾರಂದರೆ ಹಸ್ತಿನಾಪುರ ಅನ್ನುವಂಥ ನಗರದ ಹತ್ತಿರ ಗಂಗಾ ನದಿಯನ್ನು ದಾಟ್ತಾರೆ. ಗಂಗಾ ನದಿ ದಾಟಿ ಪಶ್ಚಿಮದತ್ತ ಪಯಣಿಸಿ ಕುರು ಅರಣ್ಯ ಮೂಲಕ ಪಾಂಚಾಲ ದಾಟಿ ನದಿ ಸರೋವರ ನೋಡುತ್ತಾ ಸಾಗಿದರು. ಹಸ್ತಿನಾಪುರದಿಂದ ಗಂಗಾ ನದಿ ದಾಟ್ಕೊಂಡ್ರು, ಗಂಗಾ ನದಿಯಿಂದ ಪಶ್ಚಿಮಕ್ಕೆ, ಇದು ಪಶ್ಚಿಮಕ್ಕೆ ಅದು ಹೆಚ್ಚು ಕಡಿಮೆ ವಾಯುವ ಪಶ್ಚಿಮ ಮತ್ತು ಉತ್ತರದ ನಡುವೆ ಬರ್ತಿದೆ ಅದು, ಅಂದರೆ ಪಶ್ಚಿಮದತ್ತ ಹೋಗ್ತಾರೆ ಅವರು. ಪಶ್ಚಿಮದತ್ತ ಹೋಗ್ತಾ ಕುರು ಅರಣ್ಯ, ಕುರು ಎರಡದ ಉತ್ತರ ಕುರು ಮತ್ತು ದಕ್ಷಿಣ ಕುರು ಅಂತ ಬರ್ತಿದೆ. ಒಂದು ಕುರುನು ಈ ಕಡೆ ಅಯೋಧ್ಯದ ಕೆಳಗಡೆ ದಕ್ಷಿಣಕ್ಕೆ ಬರ್ತದೆ, ಮತ್ತೊಂದು ಕುರು ಪ್ರದೇಶ ಏನು ಬರ್ತದೆ ಉತ್ತರಕ್ಕೆ ಬರ್ತಿದೆ, ಆ ಕಡೆಗೆ ಬರ್ತಿದೆ. ಏನು ಹರಿಯಾಣದವಲ್ಲ ಆ ಸೈಡ್ಗೆ, ಹರಿಯಾಣ ಹಿಮಾಚಲ ಪ್ರದೇಶದ ಏನು ಬರ್ತದೆ ಆ ಏರಿಯಾದಾಗ ಉತ್ತರ ಕುರು ಅಂತ ಕರೀತಾರೆ. ಮುಂದುವರೆದು ಮೂಲಕ ಪಾಂಚಾಲ ನಗರಿ, ಪಾಂಚಾಲದ ಈ ಹೆಸರು, ಈ ರಾಜ್ಯದ ಪ್ರದೇಶದ ಹೆಸರು ಮಹಾಭಾರತದಲ್ಲಿ ಕೂಡ ಬರೋ ಪಾಂಚಾಲ ರಾಜ್ಯ ಅಂತ ಬರ್ತಾನೆ ದ್ರೌಪದಿ ತಂದೆ, ಅದು ಪಾಂಚಾಲ. ಅದು ಮುಂದೆ ಪಾಂಚಾಲ ದಾಟಿ ನದಿ ಸರೋವರ ನೋಡುತ್ತಾ ಸಾಗಿದರು. ಸುತ್ತಮುತ್ತು ಎಲ್ಲಿ ಅಲ್ಲೆಲ್ಲಿ ಸಣ್ಣ ನದಿಗಳು ದೊಡ್ಡ ನದಿಗಳಿದ್ದು, ಮುಂದೆ ಸರೋವರಗಳಿದ್ದು, ಬೆಟ್ಟಗಳಿದ್ದು, ಪರ್ವತಗಳಿದ್ದು, ಅವನ್ನೆಲ್ಲ ನೋಡ್ಕೊತ ಸಾಕ್ತಾರೆ ಅವರು. ವೇಗದಲ್ಲಿ ಪಯಣಿಸುತ್ತ ಪರಿಶುದ್ಧ ನೀರಿನ ಸುಂದರ ಹಕ್ಕಿಗಳಿಂದ ತುಂಬಿದ ಶರದಾಂಧ ನದಿ ದಾಟಿದರು. ಮತ್ತೊಂದು ನದಿ ಬರ್ತದೆ ಶರದಾಂಧ ಅಂತ ಹೆಸರಿನ ನದಿ, ಅದರ ಸುತ್ತಮುತ್ತ ಹಕ್ಕಿಗಳದ ಒಂದು ಎಲ್ಲ ಕಡೆಗೆ ಹಚ್ಚ ಹಸಿರು ಕಾಣಿಸಿರ್ತದೆ, ಮತ್ತು ಸುಂದರವಾದಂಥ ಭೂಮಿಯನ್ನು ನೋಡ್ತಾ ನದಿ ಸರೋವರಗಳನ್ನು ನೋಡ್ತಾ ಅವರು ಶರದಾನಂದ ನದಿಯನ್ನು ದಾಟಿದರು. ಸತ್ಯೋಪಯಾಚನ ಹೆಸರಿನ ಪವಿತ್ರ ಮರಕ್ಕೆ ಹೊಂದಿಸಿ ಕುಲಿಂಗ ನಗರವನ್ನು ಪ್ರವೇಶಿಸಿದರು. ಸತ್ಯೋಪಯಾಚನ ಇದಕ್ಕೇನಂತಾರಂದ್ರೆ ಗಿಡದಲ್ಲಿ ಕೆಲವೊಂದು ಜಾತಿ ಇರ್ತದೆ, ಎಡಮುರು ಮತ್ತು ಬಲಮುರಿ ಅಂತೇಳಿ. ಇದು ಏನಿದೆಯಲ್ಲ, ಇದು ಬಲಮುರಿ ಗಿಡ ಇರ್ತದೆ, ಬಲಮುರಿ ಗಿಡ ಇರ್ತದೆ, ಅದು ಒಂದು ಪವಿತ್ರ ಗಿಡ ಅಂದ್ಕೊಂಡು ಜನ ಏನು ಮಾಡ್ತಾರೆ ಅದನ್ನು ಪೂಜಿಸ್ತಿರ್ತಾರೆ. ಇವರು ಆ ಗಿಡಕ್ಕೆ ಹೋಗಿ ನಮಸ್ಕರಿಸಿ ಅಲ್ಲಿಂದ ಮುಂದೆ ಸಾಗಿ ಅವರೆಲ್ಲಿ ಹೋಗ್ತಾರೆ ಕುಲಿಂಗ ನಗರವನ್ನು ಪ್ರವೇಶ ಮಾಡ್ತಾರೆ. ಅಭಿಕಾಲ ಗ್ರಾಮ ದಾಟಿ ಬೋಧಿ ಭವನ ಪರ್ವತದಿಂದ ಕೆಳಮುಖ ಹರಿಯುವ ಇಕ್ಷುಮತಿ ನದಿ ದಾಟಿ, ಇಕ್ಷುಮತಿ ನದಿ ಇವತ್ತು ಐತದ, ಇವತ್ತು ಉತ್ತರಾಂಚಲ ಮತ್ತು ಹಿಮಾಲಯ ಪ್ರದೇಶ ಆ ಕಡೆ ಇದು ಇವತ್ತು ಇದೆ ನದಿ, ಇಕ್ಷುಮತಿ ನದಿ ಅಂತೇಳಿ. ಈ ಇಕ್ಷುಮತಿ ನದಿ ಏನಿದೆಯಲ್ಲ, ಈ ಪ್ರದೇಶ ಏನಿದೆ, ಇದು ಇಕ್ಷುವಂಶದ ಅದು ಅವರು ಅಂದರೆ ಈ ದಶರಥನ ಪೂರ್ವಜರದ ಮೊದಲೇ ಪ್ರದೇಶ ಅದು, ಅಲ್ಲಿಂದ ಈ ಕಡೆ ಬಂದಿದ್ದವರು. ಅದಕ್ಕೆ ಇದು ದಾಟಿದರು ದಶರಥರ ಪಿತೃಗಳನ್ನೆಲ್ಲ. ಅದು ಬಹಲಿಕ ರಾಜ್ಯ ದಾಟಿ ಸುಧಾಮ ಪರ್ವತದತ್ತ, ಸುಧಾಮ ಪರ್ವತದತ್ತ ನಡೆದರು. ಮುಂದೆ ಅಲ್ಲಿ ಬಹಲಿಕ ರಾಜ್ಯ ಇನ್ನೊಂದು ರಾಜ್ಯ ದಾಟ್ಕೊಳ್ತಾರೆ. ಸುಧಾಮ ಅಂತ ದೊಡ್ಡ ಪರ್ವತ ಬರ್ತೈತಿ, ಆ ಪರ್ವತದತ್ತ ಹೋಗ್ತಾರೆ. ಅಲ್ಲಿ ವಿಷ್ಣುಪಾದ, ಇಲ್ಲಿ ವಿಷ್ಣುಪಾದ ಬಗ್ಗೆ ಬೌದ್ಧಗಯದಾಗೂ ಹೇಳ್ತಾರೆ. ಇನ್ನು ವಿಷ್ಣುಪಾದ ಎಲ್ಲಿ ಹೇಳ್ತಾರೆ ಅಂದರೆ ಕುತುಬ್ ಮಿನಾರ್, ಅಲ್ಲಿ ಬಹುತೇಕ ನೀವು ಕುತುಬ್ ಮಿನಾರ್ ವಿಸಿಟ್ ಕೊಟ್ಟರಂದ್ರೆ ಅಲ್ಲಿ ಕೆಲವೊಂದು ಏರಿಯಾ ಏನಿದೆಲ್ಲ ಎಲ್ಲ ಹಿಂದೂ ದೇವಾಲಯಗಳಿದಾವೆ. ಆ ಕೆಲವೊಂದು ಏನು ಜನ ಹೇಳ್ತಾರೆ ಅಂದರೆ ಅಧ್ಯಯನಕಾರರು ವಿಷ್ಣುಪಾದ ಇಲ್ಲಿತ್ತಂತ ಹೇಳ್ತಾರೆ. ಈಗಿದ್ದು ವಿಷ್ಣುಪಾದ ಬೌದ್ಧಗಯದಾಗೈತಿ, ಮೊದಲು ವಿಷ್ಣುಪಾದ ಈಗೇನು ಕುತುಬ್ ಮಿನಾರ್ ಐತಿಲ್ಲ ಅಲ್ಲಿತ್ತಂತ ಹೇಳ್ತಾರೆ. ಇಲ್ಲಿ ವಾಲ್ಮೀಕಿ ರಾಮಾಯಣದಲ್ಲಿ ಏನು ಬರ್ತಿದ್ದಾರೆ ವಿಷ್ಣುಪಾದ ಎಲ್ಲಿತ್ತಂದ್ರೆ ಅದು ಇವತ್ತಿನ ಪಂಜಾಬ್ ಏನಿದೆಲ್ಲ ಹರಿಯಾಣ ಪಂಜಾಬ ನಮ್ಮ ಇತರದೇನು ಹಿಮಾಚಲ ಪ್ರದೇಶಗಳಿಂದ ಪ್ರದೇಶ ಏನಿದೆಯಲ್ಲ ಅಲ್ಲಿತ್ತು. ಅದಕ್ಕೆ ಇನ್ನೂ ಮುಂದುವರೆದು ಹೇಳ್ತಾರೆ ವಿಪಸಾ ನದಿ, ವಿಪಸಾ ನದಿ ಅಂದರೆ ಬಯಾಸ್ ನದಿ, ಬಿಯಾಸ್ ನದಿ ಅಂತ ಕರಿತೇವೆ. ಬಿಯಾಸ್ ನದಿ ಅವು ಪಂಜಾಬ, ಪಂಜಾಬ್ದಲ್ಲಿ ನಾವು ಅಮೃತಸರ್ಕ್ಕಿಂತ ಮೊದಲು ನದಿಗಳು ಬರ್ತಾವೆ. ಆ ಬಿಯಾಸ್ ನದಿಯನ್ನು ವಿಪಸಾ ನದಿ ಏನಿದೆ ಅದು ರಾವಿ ನದಿ, ಅಲ್ಲಿ ರಾವಿ ನದಿ ನದಿಗಳೇನದಲ್ಲ ಇದು ವಿಪಸಾ ನದಿ ಏನಿದೆ ಇಲ್ಲಿ ಪಂಜಾಬ್ದಲ್ಲಿ ಹರಿದನ್ನು ನಾವು ನೋಡ್ತೇವೆ. ಅದನ್ನು ಆ ನದಿಯನ್ನು ದಾಟ್ತಾರೆ. ಶಾಲ್ಮಲಿ ಮರ, ಹೊಂಡ, ಕೆರೆ, ಸರೋವರ, ನದಿಗಳನ್ನು ದಾಟಿ
ಹುಲಿ ಆನೆ ಜಿಂಕೆ ಸಿಂಹ ನೋಡುತ್ತಾ ಸಾಗಿದರು. ಒಂದು ಇಫ್ಸಾ ನದಿಯಿಂದ ಅಂದರೆ ಆ ಕಡೆ ಪಾಕಿಸ್ತಾನ್ ಬಾರ್ಡರ್ಗೆ ಬಂದದ್ದು, ಅಮೃತಸರದಿಂದ ಅಮೃತಸರ್ ದಾಟ್ಕೊಂಡು ಹೋದಂಗದ. ಇದು ಅಮೃತಸರ್ ಸಮೀಪನೇ ಇದೆ, ಅಮೃತಸರ್ಗೆ ಹೋಗೋ ಕಾಲಕ್ಕೆ ಈ ಇಫ್ಸಾ ನದಿ ಬರ್ತಿದ್ದು. ಬಿಯಾಸ್ ಅಂತ ಕರಿತಾರೆ ಅದನ್ನು, ರಾವಿ ಬಿಯಾಸ ಈ ನದಿಗಳು ಬರ್ತಾವೆ. ಇದು ಇಫ್ಸಾ ನದಿ ಏನತ್ತೆ ಅಲ್ಲೇ ಅಮೃತಸರ್ಕ್ಕಿಂತ ಮೊದಲಿದೆ, ಅದನ್ನು ದಾಟಿ ಆ ಮಾರ್ಗವಾಗಿ ಹೋಗ್ತಾರವ್ರು. ಮುಂದೆ ದಣಿದರು ಕುದುರೆ ಸವಾರರು ರಾತ್ರಿ ರಾಜಗೃಹವನ್ನು ತಲುಪಿದರು. ಅವರು ಅಗ್ರಿ ಸ್ಪೀಡ್ನ ಹೊಂಟಿರ್ತಾರೆ, ದಣಿದಿರ್ತಾರೆ, ಎಲ್ಲಿ ಹೆಚ್ಚು ಹೊತ್ತು ಕಳೆಯೋಕೆ ಹೋಗೋದಿಲ್ಲ ಅವರ. ಆದರೂ ಹೋಗಿ ಅಲ್ಲಿ ರಾಜಗೃಹ ರಾತ್ರಿ ವೇಳೆಗೆ ರಾಜಗೃಹವನ್ನು ಅಂದರೆ ಕೈಕೇಯಿ ನಗರದ ರಾಜಗೃಹವನ್ನು ಅದನ್ನು ಕ್ಯಾಪಿಟಲ್ ಸಿಟಿಯನ್ನು ಮುಟ್ತಾರೆ. ರಾಜದೂತರು ನಗರಕ್ಕೆ ಬಂದ ರಾತ್ರಿ ಭರತ ಕೆಟ್ಟ ಕನಸು ಕಂಡ. ಅವರು ಯಾವ ರಾತ್ರಿ ಬಂದಿರ್ತಾರಲ್ಲ ಅದಕ್ಕೆ ಕೈಕೇಯಿ ನಗರಕ್ಕೆ, ಕೈಕೇಯಿ ರಾಜ್ಯಕ್ಕೆ, ಅದೇ ರಾತ್ರಿ ಭರತ ಒಂದು ಕೆಟ್ಟ ಕನಸು ಕಾಣ್ತಾನೆ. ಏನಂದರೆ ಸಾರ್ವಭೌಮ ದಶರಥರ ಮಗ ಭರತ ಮುಂಜಾವಿನಲ್ಲಿ ಕಂಡ ಕೆಟ್ಟ ಕನಸಿನಿಂದ ಖಿನ್ನತೆಗೊಳಗಾದ. ಅವತ್ತು ರಾತ್ರಿ ಒಂದು ಕೆಟ್ಟ ಕನಸು ಬಿದ್ದಿರ್ತೈತಿ, ಮುಂಜಾನೆ ಎದ್ದವನ ಒಂದು ದುಃಖಕ್ಕೆ ಶೋಕದಲ್ಲಿ ಮುಳುಗಿಬಿಡ್ತಾನೆ, ಅಂದರೆ ಖಿನ್ನತೆಗೆ ಒಳಗಾಗ್ತಾನೆ. ಮುಂದೆ ಭರತನನ್ನು ಖಿನ್ನತೆಯಿಂದ ಮುಕ್ತಗೊಳಿಸಲು ಸ್ನೇಹಿತರು ಮನರಂಜನೆ, ನಾಟಕ, ಹಾಸ್ಯ, ಸಂಗೀತ, ಕಥೆ ಹೇಳುವ ಕಾರ್ಯಕ್ರಮಗಳನ್ನು ಏರ್ಪಡಿಸಿದರು. ಮುಂಜಾನೆ ಎದ್ದು ಕೂಡಲೇ ಒಂದು ದುಃಖದಾಗಿದ್ದ, ಮುಂದೆ ಅವನ ಸ್ನೇಹಿತರೆಲ್ಲ ನೋಡ್ಕೊಳ್ತಾರೆ ಏನೋ ಯಾವುದೋ ಒಂದು ಚಿಂತೆಯಲ್ಲಿ ಇದ್ದಾನೆ, ಅದಕ್ಕೆ ಇವನು ನಾವು ಏನು ಮಾಡೋಣ ಆ ಚಿಂತೆಯನ್ನು ಮುಕ್ತಗೊಳಿಸೋಣ ಅಂದ್ಕೊಂಡು ಅವರು ಮನರಂಜನೆ ಕಾರ್ಯಕ್ರಮಗಳನ್ನು ಏರ್ಪಡಿಸಿರ್ತಾರೆ. ನಿಕಟ ಸ್ನೇಹಿತ ಭರತನಿಗೆ ನುಡಿತಾನೆ, ಅವನೊಬ್ಬ ಗೆಳೆಯ ಅವನಿಗೆ ಹೇಳ್ತಾನೆ, ಓ ಸ್ನೇಹಿತ, ಇಷ್ಟೊಂದು ಮನರಂಜನೆ ಮಾಡಿದರೂ ಯಾಕೆ ಹರ್ಷದಲ್ಲಿಲ್ಲ? ನಾವು ನಿನಗೆ ಏನು ಬೇಕು ಎಲ್ಲಾನು ಇಲ್ಲಿ ಮನರಂಜನೆ ಮಾಡಾಗತ್ತೀವೋ, ನೀವು ಒಟ್ಟೆ ನಿನ್ನ ಮುಖದ ಮೇಲೆ ಕಳೆ ಇಲ್ಲಲ್ಲ, ನಗು ಇಲ್ಲಲ್ಲ, ಯಾಕೆ ಏನಾಗಿದೆ ಅಂಥೇಳಿ ಒಬ್ಬ ಸ್ನೇಹಿತ ಭರತನನ್ನು ಕೇಳ್ತಾನೆ. ಭರತ ಸ್ನೇಹಿತನಿಗೆ ಹೇಳ್ತಾನೆ, ಏನು ಹೇಳ್ತಾನೆ ಅಂದರೆ, ನನ್ನ ಖಿನ್ನತೆಗೆ ಕಾರಣ ಕೇಳು, ನಾ ಯಾಕೆ ದುಃಖದ ಕೂತಾನೆ, ನೀವು ಏನೇ ಮನರಂಜನೆ ಮಾಡಿಸ್ಕೊಂಡು ನಂದು ಆ ಕಡೆಗೆ ಮನಸ್ಸು ಹರಿತಾ ಇಲ್ಲ, ನನಗೆ ಮನಸ್ಸಿನಾಗ ಇದು ಸಂತೋಷ ಆಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ ಅನ್ನೋದನ್ನು ಕೇಳಂತೆ ಅವನು ತನ್ನ ಸ್ನೇಹಿತನಿಗೆ ಹೇಳ್ತಾನೆ. ಮಣ್ಣು ಮೆತ್ತಿದ ಮೈಯಿಂದ ನನ್ನ ತಂದೆ ಎತ್ತರದ ಪರ್ವತದಿಂದ ಸಗಣಿ ಹೊಂಡದಲ್ಲಿ ಬಿದ್ದ ಕನಸು ಕಂಡೆ. ನನಗೆ ಬೆಳಗಿನ ಜಾವದಾಗ ಕನಸು ಬಿತ್ತಪ್ಪ, ಆ ಕನಸಿನ ಏನಪ್ಪ ಅಂದರೆ, ನಮ್ಮಪ್ಪ ದಶರಥ ಎತ್ತರ ಪರ್ವತದ ತುದಿ ಮ್ಯಾನ್ ನಿಂತ್ಕೊಂಡು ಕೆಳಗೊಂದು ಹೊಂಡಿತ್ತು, ಯಾವ ಹೊಂಡಿತ್ತು ಅಂದ್ರೆ ಸಗಣಿ ಹೊಂಡಿತ್ತು, ಆ ಕಡೆದ ಸಗಣಿ ಹೊಂಡಿತ್ತು, ಆ ಹೊಂಡದಲ್ಲಿ ನಮ್ಮಪ್ಪ ಮ್ಯಾಗಿಂದ ಕೆಳಗೆ ಬೀಳ್ತಾನೆ, ಸಗಣಿ ಹೊಂಡದಲ್ಲಿ ಬಿದ್ದ ಈ ಕನಸನ್ನು ನಾನು ಮುಂಜಾನೆಯಲ್ಲಿ ಕಂಡಿದ್ದೇನೆ. ಸಗಣಿ ಹೊಂಡದಲ್ಲಿ ತೇಲುತ್ತ ತೈಲ ಕುಡಿಯುತ್ತ ಎನ್ನಿವೇರ್ ಎನ್ ತೈಲ ಅಂದರೆ ಇಲ್ಲಿ ಎರಡು ನಮೂನೆ ಅರ್ಥ ಮಾಡ್ಕೊಳ್ತಾರೆ, ತೈಲ ಅಂದ್ರೂ ಶರಣು ಅಂತಿರ್ತಾರೆ, ಬಟ್ ಇಲ್ಲಿ ತೈಲ ಅಂದರೆ ಎನ್ನಿ ಸಾದಾ ಎನ್ನಿನ ಇದನ್ನು ಏನು ಮಾಡ್ತಾರೆ ಕುಡಿಯುತ್ತ ಪದೇ ಪದೇ ನಗುವುದನ್ನು ಕಂಡೆ ಕನಸಿನಲ್ಲಿ. ನಮ್ಮಪ್ಪ ಏನು ಮಾಡಿದ್ದ, ಸಗಣಿಯಾಗಿ ಬಿದ್ದಿದ್ದ, ತೇಲಾಕತ್ತಿದ್ದ, ಎನ್ನಿ ಕುಡಿಯಾಕತ್ತಿದ್ದ, ಮತ್ತು ಹುಚ್ಚುಗತ್ತೆ ನಗ್ತಾ ಇದ್ದ ನಮ್ಮಪ್ಪ, ಈ ಕನಸನ್ನು ನಾನು ಕಂಡೆ ಅಂತ ಹೇಳ್ತಾರೆ. ತೈಲದಲ್ಲಿ ಮುಳುಗಿ ತೈಲ ಲೇಪಿತ ದೇಹದಿ ಎರಡು ಕೂಡಿಸಿ ಬೇಯಿಸಿದ ಅಕ್ಕಿಯನ್ನು ತಿನ್ನುತ್ತಿದ್ದ. ಇವೆಲ್ಲ ನೋಡ್ರಿ ಅಪಶಕುನಗಳಿವೆ. ಅಷ್ಟೇ ಅಲ್ಲ, ಅವ ಸಗಣದಲ್ಲಿ ಬಿದ್ದಿದ್ದ, ಎಣ್ಣೆ ಕುಡಿಯಾಕತ್ತಿದ್ದ, ಜೊತೆಗೆ ಏನಾಗ್ತಿತ್ತು ಅಂದರೆ ಮೈ ತುಂಬ ಎಲ್ಲ ತೈಲ ಇತ್ತು, ದೇಹ ಎಲ್ಲ ತೈಲದ ತುಂಬಿತ್ತು. ಅದರಾಗ ನಾವೇನಂದ್ರೆ ಎಳ್ಳು ಎಳ್ಳು ಕೂಡಿ ಬೇಯಿಸಿದ ಅಕ್ಕಿ ಅನ್ನ ತಿಂತ, ಎಳ್ಳು ಅನ್ನ ಕೂಡಿಸಿ ಅನ್ನ ಮಾಡಿದ್ದನ್ನು ತಿಂತ. ಅದು ಸಾಮಾನ್ಯವಾಗಿ ಎಳ್ಳು ಇವು ಯಾವುದಂದ್ರೆ ಈ ಅಂತ್ಯಕ್ರಿಯೆಯಲ್ಲಿ ಹೂವು ಕಾಲಕ್ಕೆ ಉಪಯೋಗಿಸುವಂಥ ಇವು ಯಾವ ಧಾನ್ಯಗಳಿವೆ, ಎಳ್ಳು ಮತ್ತು ಅನ್ನನೂ ಮಾಡ್ಕೊಂಡು ಹೋಗು ಇದಿದೆ ಅದು. ಹಾಂ, ಅದು ಇವನ ಕನಸಿನ ಬಂದು ಹೋಗ್ತಿದೆ. ಬತ್ತಿದ ಸಾಗರ ಭೂಮಿಗೆ ಬಿದ್ದ ಚಂದ್ರ ಕತ್ತಲಾವರಿಸಿದ ಭೂಮಿ, ಕೋರೆ ಮುರಿದ ಆನೆ ನಂದಿದ ಅಗ್ನಿ, ಒಣಗಿದ ಗಿಡ ಪರ್ವತಗಳ ಸುರಿಕಂಡೆ, ಮತ್ತು ಕೆಲವು ಅಪಶಕುನಗಳನ್ನು ಹೇಳ್ತಾನೆ. ಬತ್ತಿದ ಸಾಗರ, ಸಾಗರ ಎಲ್ಲ ಬತ್ತಿ ಹೋಗಿತ್ತು, ಭೂಮಿ ಆ ಚಂದ್ರ ಮ್ಯಾಗಿಂದ ಬಂದು ಭೂಮಿಯೇ ಬಿದ್ದಿದ್ದ, ಚಂದ್ರ ಬಂದ ಭೂಮಿಗೆ ಬಿದ್ದಿದ್ದ, ಭೂಮಿಯೇ ಬಿದ್ದಿದ್ದ, ಭೂಮಿ ಎಲ್ಲ ಕಡೆಗೆ ಕತ್ತಲ ಆವರಿಸಿತ್ತು. ನೋಡಿ, ಭೂಮಿ ಅಂತ ಚಂದ್ರನಂಥ ಒಂದು ದೊಡ್ಡ ಗ್ರಹ ಬಂದು ಭೂಮಿಯಾಗ ಬಿತ್ತಂದ್ರೆ, ಈಗ ವಿಜ್ಞಾನಿಗಳು ಹೇಳ್ತಾರೆ ಧೂಳು ಎದ್ದ ಅದರಿಂದ ಏನಾಗಿಬಿಡ್ತದೆ, ಸಂಪೂರ್ಣವಾಗಿ ಕತ್ತಲ ಆವರಿಸಿಬಿಡ್ತದೆ. ಕೆಲವೊಂದು ದಿನಗಳು ಕೆಲವೊಂದು ತಿಂಗಳವರೆಗೆ ಆ ಧೂಳದಲ್ಲಿ ನಮ್ಮ ಸೂರ್ಯ ಕಾಣಿಸೋದಿಲ್ಲ. ಕೋರೆ ಮುರಿದ ಆನೆ, ಆನೆ ಕಾದಾಡಿದ ಕೋರೆ ಮುರಿದಿರ್ತಾವಲ್ಲ, ಕೋರೆ ಮುರಿದ ಆನೆ ಅಂದ್ರೆ ಅದು ಅಪಶಕುನ ಅಂತ ಹೇಳ್ತಾರೆ ಅವರು. ನಂದಿದ ಅಗ್ನಿ, ಅಗ್ನಿ ನಾವು ಯಜ್ಞಗಿಜ್ಞ ಮಾಡ್ತಿರ್ತೇವೆ, ದೇವ್ರ ಮುಂದೆ ದೀಪ ಹಚ್ಚಿರ್ತೇವೆ, ಈ ಅಗ್ನಿ ನಂದಿ ಹೋಗಿತ್ತು ಎಲ್ಲ ಅಂತ ಹೇಳ್ತಾನೆ. ಒಣಗಿದ ಗಿಡಗಳ ಪರ್ವತ ಸುರಿಕಂಡೆ, ಪರ್ವತ ಇತ್ತು, ಪರ್ವತ ಇದ್ದಂತೆ ಎಲ್ಲ ಗಿಡಗಳೆಲ್ಲ ಒಣಗಿದ್ದು,
ಈ ಎಲ್ಲ ಅಪಶಕುನಗಳನ್ನು ನಾ ಬೆಳಗಿನ ಜಾವ ಕನಸಿನಲ್ಲಿ ಕಂಡೆ ಹೇಳಿ ಇನ್ನು ಮುಂದೆ ಕನಸಿನ ಅನುಭವ ಏನೇನಾಯಿತು ಮತ್ತು ಯಾವ ಕಾರಣದಿಂದಾಗಿ ಅವನು ದುಃಖ ಕಷ್ಟದ ಒಳಗಾಗಿದ್ದ ಅನ್ನುವಂತಹ ವಿಚಾರಗಳನ್ನು ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.